हाय फ्रेंड्स, इवत ना निमगे सागुइंद याव रीति ओंदु बेळगिन ब्रेकफास्ट माडोदंत तोर्सिकोड्ता इद्दीनि। हागे तुंबाने सिंपल कूड, इदर जोतेगे नीवु काय चटनी जोते तिन्नोदक्के इन्नु टेस्ट इरुत्ते। इन्नु काफी अथवा टी जोते कूड हागेने तिन्नबहुदु। बन्नि इदन्न हेगे माडोदु अंत नोडोण। नानु इल्लि एरडु आलूगड्डेन चेन्नागि बेयिसिकोंडिद्दीनि। ಬೇಯಿಸ್ಕೊಂಡಿದ್ದ ಒಂದು ಎರಡು ಆಲೂಗಡ್ಡೆನೇ ಬೇಯಿಸ್ಕೊಂಡಿದ್ದೀನಿ। ಸಾಗು ಇಲ್ಲಿ 1 ಕಪ್ ಅಷ್ಟು ಸಾಗುನ ರಾತ್ರಿ ನೆನೆಸಿ ಬೆಳಗ್ಗೆಗೆ ತೆಗೆದುಕೊಂಡಿದ್ದೀನಿ, ಇಲ್ಲಂದ್ರೆ 2 ಗಂಟೆ ನೆನೆಸಿದ್ರೆ ಸಾಕಾಗುತ್ತೆ। ಇಲ್ಲಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತ ನೀರುಳ್ಳಿ, ಸ್ವಲ್ಪ ಪುದೀನಾ ಹಾಕೊಳ್ತಾ ಇದ್ದೀನಿ। ನೀವು ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಅಥವಾ ಸಬ್ಬಸಿಗೆ ಸೊಪ್ಪು ಹಾಕೊಳ್ಳಬಹುದು। ಇಲ್ಲ ಒಂದು ಎರಡು ಕಾಯಿ ಮೆಣಸು, ಸ್ವಲ್ಪ ಜೀರಿಗೆನ ಹಾಕೊಳ್ತಾ ಇದ್ದೀನಿ। ಈಗ ನಾನು ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ। ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ। ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ। ಈಗ ಇದು ಮಿಕ್ಸ್ ಆಗಿದೆ। ಈಗ ಇದಕ್ಕೆ 1/4 ಕಪ್ ಅಷ್ಟು ಕಾರ್ನ್ ಫ್ಲೋರ್ನ ಹಾಕೊಳ್ತಾ ಇದೀನಿ। 1/4 ಕಪ್ ಅಷ್ಟು ರವೆನ ಹಾಕೊಳ್ತಾ ಇದೀನಿ। ನೀವು ಇದ್ರೆ ಅಕ್ಕಿ ಹಿಟ್ಟು ಕೂಡ ಹಾಕೊಳ್ಳಿ, ಕಾರ್ನ್ ಫ್ಲೋರ್ ಬೇಕಂತೇನೂ ಇಲ್ಲ, ಅಕ್ಕಿ ಹಿಟ್ಟು ಕೂಡ ಹಾಕಿದ್ರೆ ಆಗುತ್ತೆ। ಈಗ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿದ್ರು ನಡೆಯುತ್ತೆ। ಈಗ ನಾನು ಇಲ್ಲಿ ಕಾರ್ನ್ ಫ್ಲೋರ್ ಮತ್ತೆ ರವೆ ಹಾಕಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇಟ್ಕೊಂಡಿದ್ದೀನಿ। ಅದನಂತರ ತವ ನಾನು ಮುಂಚೆನೇ ಕಾಯಕ್ಕೆ ಇಟ್ಕೊಂಡಿದ್ದೆ, ಅದನ್ನ ಸ್ವಲ್ಪ ಈ ರೀತಿ ಕೈನ ನೀರಿಗೆ ಅದ್ಬಿಟ್ಟು ಈ ರೀತಿ ರೌಂಡ್ ಆಗಿ ಮಾಡ್ಕೊಳ್ಳಿ। ಇನ್ನು ನೀವು ಹಿಟ್ಟು ಕಲಸಿ 10 ನಿಮಿಷ ಇಡೋದ್ರಿಂದ ಈ ರವೆ ಹಾಕಿರ್ತೀವಲ್ವಾ ಅದು ಚೆನ್ನಾಗಿ ನೆಂದುಕೊಳ್ಳುತ್ತೆ। ಈಗ ಸ್ವಲ್ಪ ಮೇಲಿಂದ ಎಣ್ಣೆ ಹಾಕಿದ್ದೀನಿ, ನಡುವಲ್ಲಿ ಸ್ವಲ್ಪ ತೂತ ಮಾಡಿದೆ ನೋಡ್ತಾ ಇದ್ರಲ್ಲ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ। ನಾನು ಇದನ್ನ ಏನು ತಿರು ಹಾಕೊಳ್ತೀನಿ। ನೀವು ಬೇಕಿದ್ರೆ ಇದಕ್ಕೆ ತರಕಾರಿ ಕೂಡ ಹಾಕೊಳ್ಳಬಹುದು ಸಣ್ಣ ಸಣ್ಣದಾಗಿ ಹೆಚ್ಚಿ। ಈಗ ಇದು ಎರಡು ಸೈಡ್ ಕೂಡ ಕಾದಿದೆ। ಈಗ ನಾವು ಇದನ್ನ ತೆಗೆದು ಪಾತ್ರೆಗೆ ಹಾಕೊಳ್ಳೋಣ। ಇದೇ ರೀತಿ ನಾವು ಎಲ್ಲವನ್ನು ಮಾಡ್ಕೊಳ್ಳೋಣ। ಇನ್ನೇನು ಇದರ ಜೊತೆ ತೆಂಗಿನಕಾಯಿ ಚಟ್ನಿ ಅಥವಾ ಟೊಮೆಟೊ ಚಟ್ನಿ ಅದರ ಜೊತೆ ತುಂಬಾನೇ ಸೂಟ್ ಆಗುತ್ತೆ। ಸೋ ತುಂಬಾ ಸಿಂಪಲ್ ರೆಸಿಪಿ, ಇನ್ನು ಸಬ್ಸಿಗೆ ಸೊಪ್ಪು ಇದ್ರೆ ಅದನ್ನು ಕೂಡ ಹಾಕೊಳ್ಳಬಹುದು। ಇವತ್ತಿನ ಈ ಸಿಂಪಲ್ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ। ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ।